ನಾಟ್ಯ ಶೇಖರ ಓಂಕಾರ ಶೇಖರ ಪಾರ್ವತಿ ಪ್ರಿಯ ಶಂಕರ ಓಂಕಾರ ಶೇಖರ ಶಾಂಭವಿ ಪ್ರಿಯ ಶಂಕರ ಗಿಟ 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 ಹತ್ತ ಗಿಟ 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 ನಾಟ್ಯ ಶೇಖರ ನಾಟ್ಯ ಶೇಖರ ಮಹಾದೇವ ಮಹಾದೇವ ವೀರಭದ್ರ ನೀನೆ ಮಹಾಕಾಲ ರುದ್ರ ನೀನೆ ವೀರಭದ್ರ ನೀನೆ ಮಹಾಕಾಲ ರುದ್ರ ನೀನೆ ರಕ್ಷಿಸುವ ಮಹಾಗುರು ನೀನೆ ವೀರಭದ್ರ ನೀನೆ ಮಹಾಕಾಲ ರುದ್ರ ನೀನೆ ರಕ್ಷಿಸುವ ಮಹಾಗುರು ನೀನೆ ಭಾಗ್ಯ ಕೊಡುವ ಬಯಕೆ ತರುವ ಕಾಮಧೇನು ನೀನೆ ಭಾಗ್ಯ ಕೊಡುವ ಬಯಕೆ ತರುವ ಕಾಮಧೇನು ನೀನೆ ಸಕಲ ಚರ ಚರಗಳ ಮಹಾಪ್ರಾಣ ನೀನೆ ಸಕಲ ಚರ ಚರಗಳ ಮಹಾಪ್ರಾಣ ನೀನೆ ತಗಿಟ ಹಗಿಟ ಗಿಟ ಹತ್ತ ಗಿಟ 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 ನಾಟ್ಯ ಶೇಖರ ನಾಟ್ಯ ಶೇಖರ ಕಷ್ಟಲ ನೀನೆ ಭಕ್ತ ಭಕ್ತಲ ನೀನೆ ಕಷ್ಟಲ ನೀನೆ ಭಕ್ತ ಭಕ್ತಲ ನೀನೆ ಪಾಲಿಸುವ ಬೋಧಿಸುವ ಮಹಾಗುರು ನೀನೆ ಪಾಲಿಸುವ ಬೋಧಿಸುವ ಮಹಾಗುರು ನೀನೆ ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲಿ ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲಿ ಮಹಾದೇವನ ಮೈದೋರುವೆ ನೆನೆದ ಕ್ಷಣದಲ್ಲಿ ಮೈದೋರುವೆ ಮಹಾದೇವನ ನೆನೆದ ಕ್ಷಣದಲ್ಲಿ ದೇಂತ ಗಿಟ ಅಗಿಟ ದೇಂತ ಗಿಟ ಹತ್ತ ಗಿಟ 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 ನಾಟ್ಯ ಶೇಖರ ನಾಟ್ಯ ಶೇಖರ ನಾಟ್ಯ ಶೇಖರ ಮಹಾದೇವ ಮಹಾದೇವ ದಕ್ಷ ಸ್ತುತಿಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು ಅವರಲ್ಲಿ ರಸಿಕರ ರಾಜನೆಂದು ಬೆರೆದ ಅಂಕಿತನಾದ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅತಿ ಸುಂದರವತೆಯಾದ ರೋಹಿಣಿಯೊಡನೆ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೇರು ಪರ್ವತದ ದಕ್ಷಿಣಾರ್ಥವಾಗಿ ಹೊರಟಿರುವನು. ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮದಿಂದಿರಬೇಕೆಂದು ಆಜ್ಞೆ ಮಾಡಿದ ದಕ್ಷನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ ಇರಲಿ, ನಾನೀಗಲೇ ಹೋಗಿ ಮುಂದೆ ನಡೆಯುವ ಚಂದ್ರನ ಪರಿಭವವನ್ನು ನೋಡಿಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ಶಂಕರ ಚಂದ್ರಧರ ಈಶ್ವರ ಪರಮ ಶಿವ ಸುಂದರ ಗೌರೀವರ ಶಂಕರ ಚಂದ್ರಧರ ಈಶ್ವರ ಪರಮ ಶಿವ ಶಂಕರ ಮಹಾದೇವ
ಭಾವವು ನೀನೆ ಶ್ರುತಿಲಯ ಸ್ವರ ನೀನೆ ರಾಗವು ನೀನೆ ಭಾವವು ನೀನೆ ಶ್ರುತಿಲಯ ಸ್ವರ ನೀನೆ ಬಹುದ ವಿಲಕ್ಷಣ ದೋಷ ವಿಮೋಚನ ನವರಸ ನಟರಾಜನೇ ಬಹುದ ವಿಲಕ್ಷಣ ದೋಷ ವಿಮೋಚನ ನವರಸ ನಟರಾಜನೇ ಗಣಪ ಸ್ವರೂಪನೆ ಶಾಂಭವಿ ರಮಣನೆ ಕರುಣಾ ಸಾಗರನೇ ಪ್ರಣವ ಸ್ವರೂಪನೆ ಶಾಂಭವಿ ರಮಣನೆ ಕರುಣಾ ಸಾಗರನೇ ಎಲ್ಲ ಲೋಕಗಳು ನಿನ್ನ ದೀನಗಳು ಸರ್ವ ಪಾಲಕನು ನೀನೇ ನೆನೆಸು ಹೃದಯದೊಳು ಇರಿಸು ಭಕ್ತಿಯಳು ಕರುಣೆಯಿಂದಾರನೇ ಎಲ್ಲ ಲೋಕಗಳು ನಿನ್ನ ದೀನಗಳು ಸರ್ವ ಪಾಲಕನು ನೀನೇ ನೆನೆಸು ಹೃದಯದೊಳು ಇರಿಸು ಭಕ್ತಿಯಳು ಕರುಣೆಯಿಂದಾರನೇ ಶಂಕರ ಚಂದ್ರಧರ ಈಶ್ವರ ಪರಮ ಶಿವ ಸುಂದರ ಗೌರೀವರ ಶಂಕರ ಹರಿಯೆಂದರೆ ನಾಶಗೈವೆ ಸಕಲ ಪಾಪಗಳನ್ನು ಶಿವ ಶಿವ ಎಂದರೆ ಇತ್ತು ಪೊರೆವೆ ಆ ಶಿವ ಪದವಿಯನು ಹರ ಹರ ಎಂದರೆ ನಾಶಗೈವೆ ಸಕಲ ಪಾಪಗಳನ್ನು ಶಿವ ಶಿವ ಎಂದರೆ ಇತ್ತು ಪೊರೆವೆ ಆ ಶಿವ ಪದವಿಯನು ಸಕಲ ಲೋಕ ಶುಭದಾಯಕನೇ ಸರ್ವ ಭಾಗ್ಯಗಳ ದಾತನೇ ಸಕಲ ಲೋಕ ಶುಭದಾಯಕನೇ ಸರ್ವ ಭಾಗ್ಯಗಳ ದಾತನೇ ಸಾಮಗಾನ ಸುಪ್ರೀತನೇ ಈ ಭಕ್ತಿ ಭಾವಗಳು ನಿನಗೆ ಸಮರ್ಪಣೆ ಶಂಕರ ಚಂದ್ರಧರ ಈಶ್ವರ ಪರಮ ಶಿವ ಶಂಕರ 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 ಮಹಾದೇವ ಮಹಾದೇವ ಚಂದ್ರಮ್ಮ ರೋಹಿಣಾ ರೋಹಿಣಾ ಚಂದ್ರಮ್ಮ ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ
ಸುರಸುಂದರಿ ಕಲೆಯೇ ರೋಯಿಣವಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯಾಸುಧಾರೆ ಕಲೆಯೇ ರೋಹಿಣವಾರೆ ಮಾಮರಸಮಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು ಮಾಮರಸಂಬಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು ನೀರು ನಿನ್ನ ಸರಿಗಾನ ಸುದೆಯಲಿ ಸವಿಗಾನ ಸುದೆಯಲಿ ರಾಗವ ಮರೆಯುವರೇ ನೀರೆ ನಿನ್ನ ಸವಿಗಾನ ಸುದೆಯಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನವಾಡುವಾರೇ ರಾಗದಲ್ಲಿ ಲಯ ಜ್ಞಾನ ತುಂಬಿನಿ ನಟನವಾಡುವಾರೆ ರೋಹಿಣ ಚಂದ್ರಮ್ಮ ಕೋಮಲೆ ನಿನ್ನ ಕಂಡು ನಾಚಿತು ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೇ ಕಲೆಯೇ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯಾಸುಧಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ಪ್ರೇಯಸಿ ಬಾರೆ ಚಂದ್ರಮ್ಮ
ನಟನೆ ನೋಡು ಚದುರ ರಾಧದ ಲೀಲೆಯ ಜ್ಞಾನ ತುಂಬುನ್ ನಟನೆ ನೋಡು ಚದುರ ಸ್ವಾಮಿ ಕೋಮಲಾಂಗನ ಕಂಡು ನಾಚಿತು ಹೌದಲ್ಲವೇ ನಿಜವಲ್ಲವೇ ಆಹಾ ಸ್ವಾಮಿ ಕೋಮಲಾಂಗನ ಕಂಡು ನಾಚಿತು ಹಾಡಿನಿ ಚತುರ ಕಲಿಯೇ ಚಂದ್ರಮಾ ಬಾರ ಬಾಳಂದರ ಆನಂದವ ಬಾಳಂದರ ಆನಂದವ ಕಾವ್ಯಾಸಧಾಸಾರ ಕಲಿಯೇ ಚಂದ್ರಮಾ ಬಾರ ಚಂದ್ರಮಾ ಬಾರ ಸ್ವಾಮಿನಿ ಬಾರ ಚಂದ್ರಮಾ ಬಾರ ಚಂದ್ರಮ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು ಸುಂದರವತಿ, ಇದಲ್ಲವೇ ಹಾ ಮಹಾದೇವನ ಶಿವ ಮೇಲ್ಪರ್ವತವು? ಹೀಗೆ ಬನ್ನಿ. ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಹೌದು, ಕೈಲಾಸಪತಿ ಆದ ಶಂಕರನು ಕೈ ಹಿಡಿದ ನಿನ್ನ ಸಹೋದರಿ ಧನ್ಯಳು ರೋಹಿಣ, ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ? ಹೌದು. ಅದು ಹಾಗಿರ್ಲಿ ಚಂದ್ರಮ, ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ, ಅವರೇಕೆ? ಮಹಾದೇವನ ಮೇಲು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ಹಾ ಹಾ ಹಾ, ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಆಹಾ, ಬಾರೋಯಿನ ಕೈಲಾಸದ ತಪ್ಪಲಿನ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಆನಂದದಿಂದ ಕಾಲ ಕಳೆಯೋಣ. ಹಾಗೆ ಆಗಲಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಸುಂದರ ಕಲ್ಪನೆಯ ಚಿತ್ತಾರನಿ, ಮಮ ಪ್ರೇಮ ಚೈತನ್ಯನಿ. ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಸೌರಭವ ಸೂಸುತ್ತ ಬಂದವಳೆ, ಚಂದ್ರನ ಮನದಲ್ಲೇ ಚಿರವಾಗಿ ನಿಂತವಳೆ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ಚಂದ್ರನ ಮನದಲ್ಲೇ ಚಿರವಾಗಿ ನಿಂತವಳೆ. ಕಾವ್ಯ ಕಲನಗಳ ನಾಟ್ಯ ತಾರೆಗಳ ಮಿಂಚಿಗು ನೀ ಮಿಗಿಲು, ಕೋಟಿ ತಾರೆಗಳ ಮಿಂಚಿಗು ನೀ ಮಿಗಿಲು. ರಾಘವ ಎನ್ನಲೇ ಪ್ರೇಮ ಸುರೆಯಳು, ಈ ಮೌನ ಸುರೆಯಳು.
ಬಾರೆ ಇಂದು ಮುಗಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ನರಲೋಕ ಕಣ್ಣಿಗೆ ನಾಚುವ ಇಕ್ಕದ ಚೆಲುವೆ ನೀ ಬಿಣ್ಣಾಣಗಾತಿ. ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆ ನೀ ಬಿಣ್ಣಾಣಗಾತಿ. ಕೋಟಿ ತಾರಗಳ ಕಾವ್ಯ ಕದನಗಳ ನಾಟ್ಯ ಗಮಕಗಳ ಕಾವ್ಯ ಕದನಗಳ ನಾಟ್ಯ ಗಮಕಗಳ ಒಳದಿನೇನಲ್ಲವೇ ಅಂದಗಾತಿ ಓ ಚಂದಗಾತಿ. ಬಾರೆ ಇಂದು ಮುಗಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಸುಧಾರ ಕಲ್ಪನೆಯ ಚಿತ್ತಾರನಿ ಮಮ ಪ್ರೇಮ ಚೈತನ್ಯನಿ. ಬಾರೆ ಇಂದು ಮುಗಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ. ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಗಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪ್ಪಿಲ್ಲ ಕೀಟಗಳು, ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ? ಕೈಲಾಸದ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು ರೋಹಿಣ, ಅವುಗಳು ಮುಂಗುಸಿಯೊಡನೆ ಹೇಗೆ ನಲಿದಾಡುತ್ತಿರುವುದು. ಹೀಗೆ ಬನ್ನಿ ಸ್ವಾಮಿ. ಇಲ್ಲಿ ನೋಡು ರೋಹಿಣ, ಸ್ವಾಮಿ, ಸಿಂಹವು ಮಧ್ಯಾಹ್ನವರೆಗೆ ಹೇಗೆ ನಲಿದಾಡುತ್ತಿರುವುದು. ಹೌದಲ್ವೇ ಪ್ರಾಣೇಶ್ವರ? ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಬರನ್ನು ಆ ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡನ್ನು ಕೊಲ್ಲುತ್ತಿದ್ದರು. ಇದ್ಯಾವ ವಿಚಿತ್ರವನ್ನ ಬೇರೆ ಕಾಣೆ. ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾಲವಾದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೂ ಕರೆಯುವರು. ಏನೇ ಆಗಲಿ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು. ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯ್ತು. ಇನ್ನು ನಾವು ನಮ್ಮ ಲೋಕಕ್ಕೆ ಹೊರಡೋಣವೇ? ಹೋಗೋಣವೇ? ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನು ಮೋಡಿ ಮಾಡಿದೆಯಲ್ಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ. ಸಪ್ತಸ್ವರದ ಧ್ವನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತಸ್ವರದ ಧ್ವನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ಚಂದ್ರನಿಗೆ ಸತಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ಸ್ವಾಮಿ,
ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಗಮ ಗಮ ಗಮಿಸುವ ಗಮಕಗಳು ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆವಳಗೆ ಗಮ ಗಮ ಗಮಕಗಳು ನಲ್ಲೇ ನಿನ್ನ ನಡೆವಳಗೆ ನಲಿದಿದ ತುಟಿಗಳ ಪ್ರಾಸಗಳು ನಲ್ಲೇ ನಿನ್ನ ಒಳಗೆ ನಲಿದಿದೆ ತುಟಿಗಳ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ರೋಹಿಣ ಚಂದ್ರಮ್ಮ ಕಣ್ಮಣಿಯೇ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ ಸುಂದರಿ ಲೋಕ ಸುಂದರಿ ಲೋಕ ಸುಂದರಿ ಸ್ವಾಮಿ ಚಂದ್ರಮ್ಮ ರೋಹಿಣ ಓಹೋ ಓಹೋ ಪ್ರೇಮದ ಪೂಜಾರಿ ಆಹಾ ಆಹಾ ಮನಸ್ಸಿನ ಸಂಚಾರಿ ಬಂದಿರಲು ಅಂದದಲ್ಲಿ ಬಂದಿರಲು ಅಂದದಲ್ಲಿ ನಿನ್ನೆಹ ಸಿಂಗಾರಿ ಓಹೋ ಓಹೋ ಪ್ರೇಮದ ಪೂಜಾರಿ ಪ್ರಾಣೇಶ್ವರ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಓ
ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಕೋಟಿ ನಕ್ಷತ್ರ ಭಾಗಿ ಖುಷಿಯಾಯ್ತು ನಿನ್ನ ನೋಟದಿಂದ ನನ್ನ ಜನ್ಮವೇ ಧನ್ಯವಾಯ್ತು ನಿನ್ನ ಪಾದ ಸ್ಪರ್ಶದಿಂದ ದೇವ ಗಂಧರ್ವ ಭಾವನ ಗಂಗೆಯಳು ನನ್ನ ನಿನ್ನ ಮಿಲನ ಮನದ ದೇವತೆ ಪ್ರಾಣವಲ್ಲವೇ ಮಾತೆ ಮಧುರ ಗಾನ ಪ್ರಿಯತಮೇ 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 ನೀ ನನ್ನ ಬಾಳಿನ ದೈವವು ಹಲೋ ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಮೇಘಮಾಲೆಯಳು ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ದಕ್ಷ ಸುತೆ ನಿನ್ನ ಮೆಚ್ಚಿ ಮನಸಾರೆ ಬೆಸೆದೆ ಹೃದಯದಲ್ಲಿ ಹೃದಯದಲ್ಲಿ ಬಿರ್ಹನಿಸೆ ತಂದೆ ನನ್ನ ಪ್ರೇಮವಲ್ಲಿ ನನಗೆ ഇരുಳಾಯ್ತು ഇരുಳೆ ಹಗಲಾಯ್ತು ನಿನ್ನ ನೆನಪಿನಲ್ಲಿ ಪ್ರಿಯತಮೇ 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 ನೀ ನನ್ನ ಬಾಳಿ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನಿನ್ನವನು ನಾನಾಗಲು ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಹಾಯುತಾಕ್ಷೆ ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಹವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಗಳಂತೆ ನಿಮ್ಮಂತ ಬಹುಮಂದಿ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ನನ್ನ ಗಂಧರ್ವ ರಾಣಿ ಪದ್ಮ? ಆತ್ಮದೇವ ಗಂಧರ್ವನು ರೂಪಿನಲ್ಲಿ ಹೆಸರಾಂತವನು. ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ
ಒಂದು ಚಲುವಾದ ಶರೀರವನ್ನು ನಿರ್ಮಿಸುವರೋ ಏನು ಎಂಬಂತೆ ನಿಮ್ಮ ಶರೀರದಲ್ಲಿ ನಾದಕಾಂತಿಯು ಕಾಣುತ್ತಿರುವುದು. ಅದಿರಲಿ, ದಕ್ಷ ಸ್ತುತಿಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಚಂದ್ರದೇವನು ಇನ್ನುಳಿದ ಸಹೋದರಿಯರನ್ನು ನಿರಾಕರಿಸಿ ರೋಹಿಣಿಯೋರ್ವಳ ಜೊತೆ ಪ್ರೇಮದಿಂದ ವರ್ತಿಸುತ್ತಿರುವನಂತೆ ಸ್ವಾಮಿ. ಪದ್ಮ, ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರಲೋಕದಲ್ಲಿ. ಆ ನಿನ್ನ ಸಹೋದರ ಕಂಬನಿಯು ಚಂದ್ರಲೋಕದ ಹಮರ ಭೂಮಿಯಲ್ಲಿ ಹರಿದಾಡುತ್ತಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕರವನ್ನು ನಾನು ಯೋಚಿಸುವುದಿಲ್ಲ ಪ್ರೇಮನಾಥ. ಪತಿಯ ಪ್ರೇಮವಿಲ್ಲದ ಮಾನಿನಿಯರಿಗೆ ಜಗತ್ತಿನಲ್ಲಿ ಬೆಲೆ ಇಲ್ಲ. ಪತಿಯ ಪ್ರೇಮವಿಲ್ಲದ ವಿಲಾಸದಲ್ಲಿ ವಾಸ ಮಾಡುವ ಮಹಿಳೆಯ ಬಾಳು ಹಗಲು ವಾಸಕ್ಕೆ ಸಿಲುಕಾದಂತೆಯೂ ಸೂರ್ಯನ ಕಿರಣಗಳಿಗೆ ಸಿಲುಕಿದ ಕೋಪದಂತೆಯೂ ಶಿವಭಕ್ತಿ ಇರದ ಜೀವಿಗಳಂತೆಯೂ ನಿರರ್ಥಕವಾಗಿರುವುದು. ಪದ್ಮ, ನೀನೇಕೆ ಚಿಂತಿಸುವೆ? ಆ ನಿನ್ನ ಸಹೋದರಿಯ ಅಭಾಗ್ಯಕ್ಕಾಗಿ ಬಾ ಪದ್ಮ. ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ಬಾರೆ ಓ ಚೆಲುವೆ, ನಿನ್ನ ಮಧು ಸವಿಗೆ ಕಾದಿರುವೆ. ಈ ವನದಲ್ಲಿ ಆ ಚಿಲಿಪಿಲಿಗಳು ಚಿಲಿಪಿಲಿಗಳು ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಮ್ಮಂತೆ ಮೈ ಮರೆತು ಒಂದಾಗಿವೆ. ನಿಮ್ಮ ಸವಿ ನುಡಿಗೆ ಕಾದಿರುವೆ. ಸವಿ ನುಡಿಗೆ ಕಾದಿರುವೆ. ಜೀವನದಲ್ಲಿ ಆ ಚಿಲಿಪಿಲಿಗಳು ಜೀವನದಲ್ಲಿ ಆ ಚಿಲಿಪಿಲಿಗಳು ನಮ್ಮಂತೆ ಮೈ ಮರೆತು ಒಂದಾಗಿದೆ. ನಿನ್ನ
ಅದು ಸವಿಗೆ ಕಾದಿರೋ ಓ ನಿನ್ನ ಮಧು ಸವಿಗೆ ಪದ್ಮ, ಪ್ರಾಣೇಶ್ವರ, ನೀನೇಕೆ ಚಿಂತಿಸುವೆ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ. ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು ಪದ್ಮ. ಇಲ್ಲ ಸ್ವಾಮಿ, ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲೇ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳೀಗ ನಮ್ಮ ಸಹೋದರಿಯಾಗಿದ್ದರೆ ನಮ್ಮ ಸಹೋದರಿಯರ ಕಷ್ಟವನ್ನು ವಿಚಾರಿಸುತ್ತಿದ್ದಳವೇ ಸ್ವಾಮಿ? ಅಲ್ಲಗಳೆಯಬೇಡ ಪದ್ಮ ರೋಹಿಣಿಯನ್ನು. ಅವಳೆಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದ ಸಹೋದರಿ. ಆಹಾ. ಇಲ್ಲ, ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣ. ಅದನ್ನು ನಾನು ಬಲ್ಲೆನು. ಆದರೂ ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಗೂ ಅವರನ್ನು ಕಾಮಿಸುವಳೆಂಬ ಮೂಢನಂಬಿಕೆಯು ಅವರಿಗುಂಟು. ಅಂತಹ ಪತಿಯರನ್ನು ಕೈ ಹಿಡಿದ ಸುತಿಯರ ಬಾಳು ಘೋರವಾದ ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಹೊತ್ತಾಯವಾಗಿ ನಡೆದು ಸಂಸಾರ ಚಕ್ರದ ನೌಕೆಯಲ್ಲಿ ನಡೆಸಬೇಕಾಗುತ್ತದೆ ಪ್ರಾಣೇಶ್ವರ. ನಿನ್ನ ಮನಮರುಕವನ್ನು ಬಿಡು ದೇವಿ. ಇಂಥ ಸಮಯದಲ್ಲಿ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಎಲ್ಲಿ ಸ್ವಾಮಿ? ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆಹಾ. ಆ ವನಮಧ್ಯದ ಕೊಳದಲ್ಲಿ ಆ ರಾಜಹಂಸಗಳು ಹೇಗೆ ನಲಿದಾಡುತ್ತಿರುವವು, ಹೌದೌದು. ಅಂತೆಯೇ ನಾವಿರುವರು ಆ ವನಮಧ್ಯದಲ್ಲಿ ವಿಹರಿಸೋಣವೇ? ಹಾಗೆ ಆಗಲಿ ಪ್ರಾಣೇಶ್ವರ. ಹಾಡಲು
ಗೆಳತಿಯ ನಾಚಿಸುವ ಚೆಲುವು ಒಲವು ನಿನ್ನ ಮೈಯೆ ತುಂಬಿರೆ ಚೆಲುವು ಒಲವು ನಿನ್ನ ಮೈಯ ತುಂಬಿದೆ ಅವರ ನಾಟ್ಯದಿ ನನ್ನ ಸೆಳೆಯಲು ನೀ ಹೂಡಿದ ನಿನ್ನ ರೂಪಿಗೆ ನಾ ಮನಸೋತಿರುವೆ ಬಳಿ ಬಾ ಪ್ರಣಯದ ಮಲ್ಲಿಗೆ ಬಾ ಪ್ರಾಣೇಶ್ವರ, ನಾವಿನ್ನು ಹೋಗೋಣವೇ ಸ್ವಾಮಿ? ಬಾ ನಾ ಪ್ರೇಮದ ಮನೆಯಲ್ಲಿ ವೈಭೋಗ ಸಿರಿಯನ ಕಂಡೆ ನನ್ನಿದೆಯ ಸಿಂಹಾಸನದಿ ನೀರಾಜವಾಡಿದೆ ನೀ ಎಲ್ಲ ಬಾಳಿನ ಪುಟಗೆ ಅನುರಾಗ ಕವಿತೆಯ ಬರೆದೆ ನಾನಾಗ ಭೋಗದ ಹಳೆಯ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿದೆ ಚಂದ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ರೋಹಿಣ, ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀ ನಡೆಸುವ ಅಂಬಿಗನಾಗಿ ಬಲವೆಂಬ ನೌಕೆಯ ಬಂಗಾರ ನೀರಿನೇರಿ ನಾನಿನ್ನ ಸಂಘೆಗೆ ಬೆರೆವಿ ಸುಖವೆಂಬ ಉಯ್ಯಾಲೆಯಲ್ಲಿ ಸಕನಿನ್ನ ತೂಗುವೆ ಹಾಯಾಗಿ ತೂಗುವೆ ಚಂದ್ರಮ್ಮ ರೋಹಿಣ, ಸ್ವಾಮಿ ರೋಹಿಣ, ಆಹಾ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಅಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಆ ಆ ರೋಹಿಣ, ಚಂದ್ರಮ್ಮ ಪ್ರೇಮದೇವಿ, ನಿನ್ನ ಪ್ರೇಮ ರಸವಿದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆಯ ಕುಕ್ಕಿನಿಂದ ಕೊಟ್ಟ
ಮಾವಣ್ಣ ರಸದಂತೆ ಸುರಿಯುತ್ತಿರುವುದಾ ಆ ನಿನ್ನ ಪ್ರೇಮ? ಅದಾವ ಗಾನ, ನೀ ಪಾಡಿದ ಗಾನ. ರೋಹಿಣಾ, ಹಂಗೆ ರೋಹಿಣಾ, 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 ರೋಹಿಣಾ. ಪ್ರಿಯ ರೋಹಿಣಾ, ಎಲ್ಲಿರುವೆ ನಿನಗಾಗಿ ಕಾದಿರುವೆ. ಮಂದಾಸ ಬೀರುವ ಚಂದಿರ ವದನೆ, ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಹಂಸದ ಮನೆಗೆ. ಪ್ರಿಯೇ, ಪ್ರಿಯ ಬಾರಿ ಬಾರೋ ಹೇಣ, ಸೌಂದರ್ಯ ಸೌದಾಮಿನಿ. ಪ್ರಿಯ ಬಾರಿ ಬಾರೋ ಹೇಣ, ಸೌಂದರ್ಯ ಸೌದಾಮಿನಿ. ಚಂದಿನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು, ಪ್ರಿಯತಮನ ಹೃದಯದಲ್ಲಿ ಚಿರವಾಗಿ ನೀನು ನಿಲ್ಲು. ಪ್ರೀತಿಯ ಉಳಿಸೋ ವಿರಾಮ ತಣಿಸು, ಬಾ ಪ್ರೀತಿಸು. ಪ್ರಿಯ ಬಾರಿ ಬಾರೋ ಹೇಳ. ಚಂದ್ರಮ್ಮ, ಮನದ ಮೋಹಿನಿಯ ಮಧುರ ಬಾಯಿನಿಯ ನಲಿದು ಒಲಿದು ಬಾರೆ, ಕಾವ್ಯ ಚಂದ್ರಿಕೆ ಸುರಿದು ಚಂದ್ರಿಕೆ ಎನ್ನ ಮನವ ಸೇರೆ. ಕಣ್ಣ ಭಾಷೆಯನ್ನು ನಾನು ಹರಿಯಲಾರೆ, ಎಲ್ಲಿ ನೀನಿರುವೆ ಅಲ್ಲೇ ನಾನಿರುವೆ ಸತ್ಯ ತಿಳಿಯ ನೀನು. ಓ ಬಾರು ರಾಶಿಯೇ, ಓ ಬಾ ಪ್ರೇಮ ರಾಶಿಯೇ. ಓ ಬಾರು ಪ್ರೇಮ ಜ್ಯೋತಿಯೇ, ಓ ಬಾರು ಬಾ ರಾಶಿಯೇ. ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು, ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು. ಪ್ರೇಮದ ರಗಿಣಿಯೇ ಮುತ್ತಿನ ಮಣಿ ಏಕೆ ಚಿಂತೆ ಇನ್ನು, ಪ್ರಿಯ ಬಾರಿ ಬಾರಿ ಆ ಸೌ
ಗೆದ್ದ ಚಂದದ ತಾರೆ ನಗೆಗಳು ನಿಸೆ ತರುವ ಅಮೃತಧಾರೆ ರೋಹಿಣ ಪ್ರಿಯೇ ಚಂದ್ರನ ಮನೆಗೆದ್ದ ಚಂದದ ತಾರೆ ನಗೆಗಳು ನಿಜೆ ತರುವ ಅಮೃತಧಾರೆ ನೀರೆ ಗಂಭೀರ ರಸಕಾವ್ಯ ತಾರೆ ನೀರೆ ಗಂಭೀರ ರಸಕಾವ್ಯ ತಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರು ನಿನ ಸೌಂದರ್ಯ ಸೌದಾಮಿ ಚಂದ್ರನೋದೆ ಬಾರು ನಿನ ಚಂದ್ರಮ ಆದ ಅವಳ ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈ ಮರೆತು ಪಾಡಿದ ನಾ ಗಾನವನ್ನು ಸುಧೇವ. ನೀನು ಹೇಳಿದ ಗಾನದೇವಿ ನನ್ನ ಮುಂಗಡೆಯಲ್ಲಿ ಕಾಳಭೈರಿಯಂತೆ ಕಾಣಿಸಿಕೊಂಡಳು. ಸಂಬಂಧವು ನಾ ಕಾಣೆನೋ ಸುದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ ಇಲ್ಲ, ಈ ಕಲಾವಿದನಾದ ಚಂದ್ರಮ್ಮನಿಗೆ ಸಂಬಂಧವಿಲ್ಲ. ಹಾಗನ್ನು ಬೇಡ ಚಂದ್ರಮ್ಮ. ನನಗೊಂದು ಅಪಶಕನ ಉಂಟು. ಯಾರಿಂದ ಪ್ರೇಮದೇವಿ ನಿನಗೆ ಅಪಶಕುನ? ನನ್ನ ಪ್ರೇಮವೆಂಬ ರಸವೊಂದು ನಿನ್ನನ್ನು ಸುತ್ತಿಕೊಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಚಂದ್ರಮ್ಮ, ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನನೋಯಿತು ಸುದೇವ. ಶಾಂತಳಾಗು ರೋಹಿಣ. ಶಾಂತಿಯಿಂದ ಬೇಡವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ. ಆಹಾ, ಅಲ್ಲದೆ ಹೇಳುವೆನೋ ಕೇಳು. ಕರಚಲಿವೆ ದಕ್ಷ ಸುತನಿ ಕರಚಲಿವೆ ದಕ್ಷ ಸುತನಿ ಕರೈತಳಾದೆಯ ಈ ಚಂದ್ರಲೋಕದಲ್ಲಿ. ಸುರಪತಿಯ ಮದ್ದಾನೆಯೇ ಸುರಪತಿಯ ಮದ್ದಾನೆಗೆ ವರಗಗನ ರಾಣಿನಿ ಎಂದು ವರವನಿಟ್ಟೆನ ರಮಣಿ ರಮಣಿ. ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಬೆಳಗೆದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದೇ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರಗಳಲ್ಲಿ ನರಳುತ್ತಿರುವ ಪಾಪಾತ್ಮರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಜೀವ ಭಾವ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ನನ್ನ ಗಗನ ಮಾರ್ಗದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ್ಮ,
ಹಾಗಾದರೆ ಇನ್ನುಳಿದ ನನ್ನ ಸಹೋದರರ ಗತಿಯನ್ನು ಸುಧೇವ? ಅವರೇಕೆ ಆ ವಿಚಾರ ಇವಾಗ ಏಕೆ ಇವಾಗ ನನಗೂ ಖಗೋಳ ಬಾರೋಣ, ಆನಂದದಿಂದ ಕಾಲ ಕಳೆಯೋಣ. ನೋಟ ಹೂ ಬಾಣ ಎದೆದಾಗಲು ನನ್ನೆನೆಯು ನೋವಿಂದ ಹಾಯನಲು ಕುಡಿ ನೋಟ ಹೂ ಬಾಣ ಎದೆದಾಗಲು ನನ್ನೆನೆಯು ನೋವಿಂದ ಹಾಯನಲು ಸಿಹಿ ಮುತ್ತಿನ ಅದರ ಸುಧೆ ಸವಿಯಲು ಸಿಹಿ ಮುತ್ತಿನ ಅದರ ಸುಧೆ ಸವಿಯಲು ತಡವಿಗೆ ಬಾನಲ್ಲ ನನ್ನ ಸೇರಲು. ಚಂದ್ರಮ್ಮ, ರೋಹಿಣ, ತಡವಿಗೆ ಬಾನಲ್ಲ ನಿನ್ನ ಸೇರಲು. ಚಂದ್ರಮ್ಮ, ರೋಹಿಣ, ತಡವಿಗೆ ಬಾನಲ್ಲ ನನ್ನ ಸೇರಲು ನೀಲಿ ಮಾನಿನ ಚಂದಿರ ಧರೆಗೆ ಇಳಿದು ಬಾರ. ನೀಲಿ ಮಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಸರೆ, ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀರು ಆಲಿಂಗನ. ಚಂದ್ರಮ್ಮ, ಅರ್ಪಣೆ ನಿನಗೆ ನಿನಗೆ ಅರ್ಪಣೆ. ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳಾರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಒಳೆವಂತ ಕಣ್ಣ ಮೆಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ನಗೆವಂತ ನಗೆಯ ಸಂಚು. ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹುಲಿಯ ಹೆಜ್ಜೆ ಗೆದ್ದು ಜಾದ. ವಾನುರವು ಬೆರೆತಿರಲು ಅನುರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಮನಸ್ಸು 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 ಬಾನು ಭೂಮಿ ಸೇರಿದರೆ ಅನುರಾಗದ ಆರಂಭ. ಮನಸ್ಸು ಸೇರಿದರೆ ಅನುರಾಗದ ಪ್ರಾರಂಭ. ಶ್ರುತಿಯು ಸ್ವರವು ಕೇರಿದರೆ ಹೊಸರಾಗದ ಪ್ರಾರಂಭ. ಮನಸ್ಸು ಮನಸ್ಸು ಬೆರೆತಿದರೆ ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾದ, ಆ ಆಲಯ ದೇವತ ನೀನಾದೆ. ಆಲಯ ದೇವತ ನೀನಾದೆ. ಓ ದೀಪ ಓ ಮಾವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಬಾಳ
ಅರ್ಪಣೆ ಎಲ್ಲ ಅರ್ಪಣೆ ಓ ಪ್ರಿಯ ಓ ಪ್ರಿಯೇ ಓ ಪ್ರಿಯೇ ಒಡಲಿನಲ್ಲಿ ಕಣಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ ಉಸಿರಿನಲ್ಲಿ ಕ್ಷಣ ಕ್ಷಣವು ನಿನ್ನ ಹೆಸರನ್ನ ಜಪಿಸುವಾಗ ನಯನದಿಂದ ನಿದರೆ ಒಂದು ದೂರ ಪಡೆಯುತ್ತೊಂದು ತುಟಿಯ ಜೇನಸಾರ ವಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ವಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಆ ಪ್ರಣಯವೇ ಒಂದು ಗೋಪುರವಾದೆ ಆ ಗೋಪುರ ಕಳಸವು ನೀನಾದೆ ಆ ಗೋಪುರ ಕಳಸವು ನೀನಾದೆ ಹೂವು ಹಣ್ಣು ಹೋಮ ಅವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯ ಓ ಪ್ರಿಯೇ ಓ ಪ್ರಿಯೇ ಜಾಲ ಬ್ರಹ್ಮದೇವ, ಅಪ್ಪಾಜಿಯವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ದಕ್ಷದೇವರಿಗೆ ನಮಸ್ಕರಿಸು. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾದ ರತ್ನಖಚಿತವಾದ ರಥದ ಮೇಲೆ ಸಾಹಸ ವಾಹನಗಳನ್ನು ಹಿಡಿದು ಪರಿಶೋಭಿಸುವ ರಥ ಸಪ್ತಮೆಯಂತೆ ಈ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ಈ ದಕ್ಷ ಬ್ರಹ್ಮ. ನೀ ನೋಡು ಜಾಲ ಬ್ರಹ್ಮ, ಈ ದಂಪತಿಗಳ ಪ್ರೀತಿ ವಿನಯವನ್ನು. ಹೌದು ದಕ್ಷದೇವ, ಚಂದ್ರಮನೆಷ್ಟಾದರೂ ಈ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ಈ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆಯ ವಕ್ಷಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷದೇವ, ನಿಮ್ಮ ಶ್ರುತಿಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಪತ್ನಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಝೇಂಕಾರದಿಂದ ಸಂಚರಿಸಿ ಬರುತ್ತಿರುವ ಮರಿದುಂಬಿಗಳ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದ ಆ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡು ಜಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ದಕ್ಷದೇವ, ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ
ಶಾಂತಾಯುತೆ ಸುತೆ ರೋಹಿಣಿ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ ಜಾಲಬ್ರಹ್ಮದೇವ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ ಸುತೆ ಭಾಗ್ಯದ ಸೌಭಾಗ್ಯವೋ ಸುತೆ ಭಾಗ್ಯದ ಸೌಭಾಗ್ಯವೋ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರ ಶಾಂತಾಯುತೆ ಸುತೆ ರೋಹಿಣಿ ಜಾಲಬ್ರಹ್ಮದೇವ ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಜಾತೆಯಾದ ಲೋಲೆ ಭಾಗ್ಯದ ಸುಶೀಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯ ಲೋಲೆ ಈ ಚಂದ್ರಶೀಲೆ ಸರ್ವ ಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ ದಕ್ಷದೇವ ನಿನ್ನ ಕರಕಮಲದ ಸೋಂಕಿನಲ್ಲಿ ಧನ್ಯನಾದ ನೀ ಚಂದ್ರದೇವ ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ನಿಮ್ಮ ಮಾತುಗಳು ಶ್ಲಾಘನೀಯವು. ಇಂದಿನ ದಿವಸ ನಿಮ್ಮೀರ್ವರ ನೋಡಿದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ ಬರುವೆನು, ಸಂತೋಷದಿಂದ ಬರುವೆನು. ಚಂದ್ರಮ ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಎಲ್ಲಿಯರು ಹಿಂದುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಇಲ್ಲೋ ಹೋಗಿರುವರು. ಏನೀ ಅಸಂಬದ್ಧವಾದ ಮಾತು? ಅದು ನಿನಗೆ ತಿಳಿಯದೇ ಚಂದ್ರಮ? ನನಗೆ ಅದು ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು. ಚಂದ್ರಬಾ ಕನಸಿನ ಗೋಪುರ ಆ ಆ
ಮದುವೆ ಅದನ್ನು ಕೇಳಬಾರದು ದೇವ. ಸಮುದ್ರ ಮಧ್ಯದಲ್ಲಿ ಸಿಕ್ಕಿದ ನಾವಿಯಂತೆ ನಮ್ಮ ಪರಿಭವ ನೋಡಲು ಬಂದಿರಾ? ಪರಿಭವ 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 ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ಮಧ್ಯ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷೇಂದ್ರನಿಗೆ ಪರಿಭವ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳುವ ಒಂದು ಉಗ್ರವಾದ ತಪಸ್ಸನ್ನು ಮಾಡಿ ದೇವಾನುದೇವತೆಗಳಿಗೆ ಪಟ್ಟಿ ವಿವಾಹ ಮಾಡಿ ಅಜಯ್ಯನಾಗಿರುವನ ಅಂಥ ದಕ್ಷ ಜ್ಯೋತಿಯರಿಗೆ ಪರಿಭವ. ನಾನು ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪಾಜಿ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂಗಡೆಯಲ್ಲಿ ರೋದನೆ ಮಾಡುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರು. ಏನು? ನನ್ನ ಪುತ್ರಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದ್ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಚಂದ್ರಮ, ಜ್ಞಾಪಕದಡು ಚಂದ್ರಮ, ಈ ದಕ್ಷಪತಿ ಹರಸನು ನಿನಗೋಸ್ಕರವಾಗಿ ಮಾಯ ವಿಶ್ವಕರ್ಮರೆಂಬ ಬಡಗಿಯ ಬಿನ್ನಾಡ ಹಸ್ತದಲ್ಲಿ ನಿರ್ಮಿಸಿದನ ಕಲ್ಯಾಣ ಮಂಟಪವನ್ನು. ಅಲ್ಲಾಯ್ತು ನನಗೆ ಈ ರೋಹಿಣಿ ಜೊತೆ ವಿವಾಹ. ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಶ್ರುತಿಯನ್ನು ನೆಪ ಮಾತ್ರಕ್ಕೆ ವರಿಸಿದನು. ಚಂದ್ರಮ, ನನ್ನೆಲ್ಲ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ಸೌದಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತಕ. ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಭಂಜನವೇ ಪ್ರಾಯಶ್ಚಿತ್ತ. ಸ್ತಬ್ಧರಾಗು, ಸಿಡಲಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಕ್ಷಮಿಸನು ದುರ್ಧರೆ. ಸಹೋದರಿಯರ ಪ್ರೇಮ ವಿಘಾತಿನಿ, ದೂರ ನಿಲ್ಲು. ನೀನು ಪತಿಯೊಡನೆ ಸಿರಭಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಮನ್ನಿಸು ಮನ್ನಿಸು. ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತು. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿದಾನವನ್ನು ಮಾಡು ತಂದೆ, ಪ್ರತಿದಾನವನ್ನು ಮಾಡು.
ಶಾಂತನಾಗು ದಕ್ಷದೇವ. ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸು. ನಿನ್ನ ಪುತ್ರಿಯರಿಗೆ ಪತಿದಾನವನ್ನು ಮಾಡು. ಜಾಲ ಬ್ರಹ್ಮದೇವ, ನೀನು ನನ್ನ ಸಹಮಿತ್ರನಲ್ಲವೇ? ನಿನ್ನ ಬಾಯಲ್ಲಿ ಇಂಥ ಮಾತು? ಪತಿದಾನ ಇವಳಿಂದ ಮಾಡಿಸಲೇ ಪತಿದಾನ, ಅಥವಾ ಇವಳಿಂದ ಮಾಡಿಸಲೇ ಪತಿದಾನ? ಯಾರಿಂದ ಯಾರಿಗೆ ಪತಿದಾನ? ಕೊಲ್ಲುವೆನು ಸತಿವಂಚಕ, ನಾನೆನ್ನ ಕೊಲ್ಲುವೆನು ಸತಿವಂಚಕ. ಅಪ್ಪಾಜಿ, ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂಕ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಮೂಕ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಅರಸಲಿಲ್ಲ ಬಡಿಯಲ್ಲಿ ಕೋರ್ಬಾಟ ಕೊಡುಗಲು ನಾನಿನ್ನ ಬಿಡಲಾರನು. ಚಂದ್ರಮ ಬರಸಿಡಿಲ ಬಡಿಯಲ್ಲಿ ಕೋರ್ಬಾಟ ಕೊಡುಗಲು ನಾನಿನ್ನ ಬಿಡಲಾರನು. ಮುಕ್ಕಣ್ಣ ಮುರಹರನ ಎದುರಾಗಿ ನಿಂತರು ಲೆಕ್ಕಿಸಲು ಈ ದಕ್ಷಿಣವು. ಮುಕ್ಕಣ್ಣ ಮುರಹರನ ಎದುರಾಗಿ ನಿಂತರು ಲೆಕ್ಕಿಸಲು ಈ ದಕ್ಷಿಣ. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಹಲೋ, ಬರಲಿಡಲ ಬಡಿಯಲ್ಲಿ ಕಾಲ್ಮಾಡ ಕೊಡುಗಲು ನಾನಿನ್ನ ಬಿಡಲು ಹಾರನು. ಚಂದ್ರಮ ಬರಸಿಡಿಲೆ ಬಡಿಯಲ್ಲಿ ಕಾಲ್ಮಾಡ ಕೊಡುಗಲು ನಾನಿನ್ನ ಬಿಡಲು ಹಾರನು. ಮುಕ್ಕಣ್ಣ ಮುರಹರನೆ ಎದುರಾಗಿ ನಿಂತು ಲೆಕ್ಕಿಸಲು ಈ ದಕ್ಷಿಣ. ಚಂದ್ರಮ ಮುಖಂಡ ಮುರಹರನ ಎದುರಾಗಿ ನಿಂತರು ಲೆಕ್ಕಿಸಲು ಈ ದಕ್ಷಿಣ. ಕೊಲ್ಲುವೆನು ಸತಿವಂಚಕ, ನಾನಿನ್ನ ಕೊಲ್ಲುವೆನು ಸತಿವಂಚಕ. ಚಂದ್ರಮ ವಜ್ರಶಿಲೆಯಂತೆ ಬೇಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾ ಪೂರ್ಣ ಚಂದ್ರಮನೆಂದು ಹೆಸರಂತ ನಿನ್ನ ಸೌಂದರ್ಯ ಶರೀರವು ಕೇವಲ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ ನಿನ್ನ ಪ್ರೇಮ ಶರೀರವು ಕಲಾಹೀನವಾಗಲಿ. ರೋಹಿಣಿಯ ಸರಸದ ಪ್ರೇಮ ಹೈಪತಿಯ ಹೆಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ತಲೆ ಎತ್ತಿ ನೋಡುತ್ತಿದೆ. ಹರಿಹರಿಯ ಹೈಪತಿಯ ಶೃಂಗಾರವೇಣಿ, ಹೈಪತಿಯ ಶೃಂಗಾರವೇಣಿ ಹರಿಯಂತೆ ಹರಿದಾಡುತ್ತಿದೆ. ಬಾಯನ್ನ ಸುಖವಾಣಿ ಸುಖವಾಣಿ ಹಲೋ. ಸುಖವಾಣಿ
ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮನು, ನಿನ್ನ ಆಸಪಾಸಗಳೆಲ್ಲವೂ ಮರಿಮರಿಚಿಲ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿ ನೆರೆದರಂತೆ. ನೆರೆದವರನ್ನು ನೋಡಿ ನಗುವಂತೆ ನಿನ್ನನ್ನು ನೋಡಿ ನಗುತ್ತಿರುವರ, ನಿನ್ನನ್ನು ನೋಡಿ ನಗುತ್ತಿರುವರ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣುಗೂಡುವ ಈ ನಿಶಯಾನಂದಭರಿತ ಚಂದ್ರಮನು ಹಿಂದಿನ ಮಣ್ಣಿನ ಬೊಂಬೆ ಆದ, ಮಣ್ಣಿನ ಬೊಂಬೆ ಆದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧ ಬಳಲಿವ ಉಸಿದೊಡಲ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರೆ ನವರಂಧ್ರಗಳ ತನುವಿದನ್ನೋಡೆ. ಕಳ ಪ್ರೇಮವ ಬಯಸದಿರೆ ನೆನೆ ಶಿವನ ಪಾದಾಂಶವನೋ. ಚಂದ್ರಮಾ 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವನಾಮವನ್ನು ನುಡಿಯುತ್ತಿರುವುದು ಅದಾವ ದೃಶ್ಯವಾಣಿ. ಸುರಗಂಧರ್ವರ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿಯುತ್ತಿರುವುದಲ್ಲ ಚಂದ್ರಮ. ಚಂದ್ರಮ ಅವನೇ, ಅವನೇ ಪರಮೇಶ್ವರ. ಚಂದ್ರಮ ಚಂದ್ರಮ ಅವನೇ ಪರಮೇಶ್ವರನು. ನಗುತ್ತಿರುವೆಯಾ? ನಗು ನಗು. ನಾಗಭೂಷಿತ ನಾಗನನ್ನೆನ್ನೋ ಮೊರೆ ಹೋಗುವೆನು, ಹಾಗಲಾದರೂ ಕರುಣೆ ಬಾರದೆ. ನಗು ನಗು. ನಾಗಭೂಷಣನಾದ ನಿನ್ನನ್ನು ಮೊರೆ ಹೋಗುವೆನು. ನಗುತ್ತಿಯೇ ಹೇಗೆ ನಾಗಭೂಷಣನೇ, ನಗುತ್ತಿಯೇ ಹೇಗೆ ನಾಗಭೂಷಣನೇ. ಜನಗಾಗಿ ಪರಿಭವ
ಪರಿಭವವನ್ನು ನೋಡಿ ಎನಗಾಗಿ ಪರಿಭವವನ್ನು ನೋಡಿ ನಗುತ್ತಿಯೇ ಹೇಗೆ ನಾಗಭೂಷಣನೇ. ಪತಿಯಿತ ಬಯಸಿದ ಸತಿವಳ ಪ್ರೇಮವ ಪತಿಯಿತ ಬಯಸಿದ ಸತಿವಳ ಪ್ರೇಮವ ಸರಸವೆಂದರಿಯದೆ ವಿರಸವೆ ದಕ್ಷಪತಿ. ಸರಸವೆಂದರಿಯದೆ ವಿರಸವೆ ದಕ್ಷಪತಿ ಪತನವೆಸಗಿದ. ಪಾಲಿಸು ಪರಮೇಶ. ದೇವಾದಿಸುರವರ ಸೌಭಾಗ್ಯತೆ ದೇವಾದಿಸುರವರ ಸೌಭಾಗ್ಯತೆ ದಗಿಸಿ ಮೆರೆಯುವೆನು ದೇವಾದಿಸುರವರ ಸೌಭಾಗ್ಯತೆ. ಭಾರತ ಧರ್ಮದಲ್ಲಿ ಚಂದ್ರಲೋಕವ ಭರದಿ ಜಯಿಸುವೆ ಮೃಗುವಿನ ಬಲದೆ. ಧರದ ಧರ್ಮದಲ್ಲಿ ಚಂದ್ರಲೋಕವ ಭರದಿ ಜಯಿಸುವೆ ಮೃಗುವಿನ ಬಲದೆ. ದೂರದಿ ಮಾತ್ರಿಜೆ ಚಂದ್ರಲೋಕವ ದೂರದಿ ಮಾತ್ರಿಜೆ ಚಂದ್ರಲೋಕವ ದಗದಗಿಸಿ ಗುಡುಗುಡಿಸಿ ಮೆರೆಯುವೆನು ದೇವಾದಿಸುರವರ ಸೌಭಾಗ್ಯತೆ. ದಗದಗಿಸಿ ಮೆರೆಯುವೆನು ದೇವಾದಿಸುರವರ ಸೌಭಾಗ್ಯತೆ. ಸುರವರ ಸೌಭಾಗ್ಯತೆ ಸುರವರ ಸೌಭಾಗ್ಯತೆ. ದಕ್ಷ ಬ್ರಹ್ಮನ ಹಲವಾರು ಸುಜಾತಿಯರಿಗೆ ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಆ ಚಂದ್ರಮ. ಧರ್ಮ ವಿಜಯಕ್ಕಾಗಿ ಮೀಸಲಿಟ್ಟ ತನ್ನ ಪ್ರೇಮ ಧರ್ಮವನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮನೋವಿಲಾಸಿಯನ್ನು ರೋಹಿಣಿಯ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಇನ್ನುಳಿದ ನನ್ನ ಸುಜಾತಿಯರಿಗೆ ಅವಿಶ್ರಾಂತಿಯ ಕಲ್ಪಿಸಿದೆ. ಷೋಡಶ ಕಲಾಪೂರ್ಣ ಚಂದ್ರಮನೆಂದು ಹೆಸರಾಂತ ನಿನ್ನ ಸೌಂದರ್ಯ ಶರೀರವು ಅವನ ಕಿರಣವು ಒಂದೊಂದು ಹಾಗೆ ಹಾರಾಡುತ್ತಿರುವು ಆ ಖಗೋಳ ನಕ್ಷದ ಮೇಲೆ. ಚಂದ್ರಮನ ಪರಿಭವದ ರಾಷ್ಟ್ರದ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದು ಈ ದಕ್ಷ ಬ್ರಹ್ಮನ ಕೋಪಾಗ್ನಿಯ ಜ್ವಾಲೆ. ಹೋಗು ಚಂದ್ರಮ ಹೋಗು. ನಿನ್ನ ಸುಂದರವಾದ ಪ್ರೇಮ ಶರೀರವನ್ನು ಸ್ಮಶಾನದಲ್ಲಿ ಹೂತಿಟ್ಟು ನಲಿದಾಡಲಿ ಭೂತ ಭೇದ ಪಿಶಾಚಿಗಳು. ಅದರಲ್ಲಿ ಗಂಧರ್ವಪತಿಯಾದ ವಸುಂಧರನು ಹೇಗೆ ಜೀವಿಸುತ್ತಿರುವನೋ ಎಂಬುದನ್ನು ನಾನೀಗಲೇ ಹೋಗಿ ನೋಡುವೆನು. ದೂರದಿ ಮೋತ್ರಿಸಿ ಚಂದ್ರಲೋಕವ ಪರದಿ ಜಯಿಸುವೆ ಮೃಗುವಿನ ಬಲದೆ. ದೂರದಿ ಮಾತ್ರಿಸಿ ಚಂದ್ರಲೋಕವ ಪರದಿ ಜಯಿಸುವೆ ಮೃಗುವಿನ ಬಲದೆ. ದೂರದಿ ಮಾತ್ರಿಸಿ ಚಂದ್ರಲೋಕವ ದೂರದಿ ಮಾತ್ರಿಸಿ ಚಂದ್ರಲೋಕವ ದಗದಗಿಸಿ ಗುಡುಗುಡಿಸಿ ಮೆರೆಯುವೆನು ದೇವಾದಿಸುರವರ ಸೌಭಾಗ್ಯತೆ. ದಗಿಸಿ ಮೆರೆಯುವೆನು ದೇವಾದಿಸುರವರ ಸೌಭಾಗ್ಯತೆ. ಸುರವರ ಸೌಭಾಗ್ಯತೆ ಸುರವರ ಸೌಭಾಗ್ಯತೆ. ಕೇಳದೆ ಏಕರೇ
ಒಲವಿನಲಿ ಒಲವಿನಲಿ ಮನವೋ ಹಾಡಿದೆ ಓ ಪ್ರಿಯತಮ ಓಹೋ ಪ್ರಿಯತಮ ಪ್ರೇಮದ ಜೋಗುಳ ಹಾಡುತ್ತ ಬಂದ ಆ ಚಂದಮಾಮ ಕಾಮಶಾಸ್ತ್ರಗಳ ಹೇಳುತ್ತ ನಿಂತ ಪ್ರೀತಿಯ ಗಿಳಿರಾಮ ಪ್ರೇಮದ ಜೋಗುಳ ಹಾಡುತ್ತ ಬಂದ ಆ ಚಂದಮಾಮ ಕಾಮಶಾಸ್ತ್ರಗಳ ಹೇಳುತ್ತ ನಿಂತ ಪ್ರೀತಿಯ ಗಿಳಿರಾಮ ಅಂತರಂಗ ಸಗನೆ ಹೇಳದೆ ವೇದನೆ ಅಂತರಂಗ ಸಗನೆ ಹೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓ ಪ್ರಿಯತಮೇ ಓ ಪ್ರಿಯತಮೇ ಇದೇನಿದು ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ದೇವಿ ಪದ್ಮ ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವೂ ಹಾಡಿದೆ ಒಲವಿನಲ್ಲಿ ಒಲವಿನಲ್ಲಿ ಮನವೂ ಹಾಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ರಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾಡಿಗೆ ಪ್ರೇಮದ ದೇವಿ ಹೃದಯವ ಹಂಚಿಸಿ ಜಯ ಮಾಡುವೆ ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾಡಿಗೆ ಪ್ರೇಮದ ದೇವಿ ಹೃದಯವ ಹಂಚಿಸಿ ಜಯ ಮಾಡುವೆ ರಂಗ ಸತಿಯೇ ಒಲವಿನ ತಾರೆಯೇ
ಪ್ರಿಯತಮೇ ಏತಕ್ಕೆ ಹೀಗಲೇ ನನ್ನ ವಿನಾಸರೇ ಏತಕ್ಕೆ ಹೀಗಲೇ ನನ್ನ ವಿನಾಸರೇ ಒಲವಿನಲ್ಲಿ ಒಲವಿನಲ್ಲಿ ಈ ಮನವೂ ಹಾಡಿದೆ ಒಲವಿನಲ್ಲಿ ಒಲವಿನಲ್ಲಿ ಈ ಮನವೂ ಹಾಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ವಸಂತ ಋತುವಿನ ತಾವರೆಯಂತೆ ಹರಳುತ್ತಿದ್ದ ಈ ನಿನ್ನ ಮುದ್ದಾದ ಕೋಮಲವಾದ ಮುದ್ದು ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಇಂದಿಗೆ ತಿರುದು ಪದ್ಮ? ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕ. ಆ ಅಶುಭ ಸೂಚನೆಗಾಗಿ ವೀರರಮಣಿಯರು ಎಂದಿಗೂ ಹಿಂದಿಗೆಯಬಾರದು. ಹಿಂದೆಗೇಲಿಲ್ಲ, ಶೃಂಗಾರವನ್ನು ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ತಡೆಗಟ್ಟಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ಪದ್ಮ ಪ್ರಾಣೇಶ್ವರ. ಆ ಶುಭ ವೇಳೆ ಬಂದಾಯಿತು, ಶುಭ ಮೈತ್ರಿ ನಮಗಾಯಿತು, ಮನದೊಳಗೆ ಮನವಿತ್ತು, ಆಸೆ ಕೈಗೂಡಿತು. ಶುಭ ವೇಳೆ ಬಂದಾಯಿತು,
ಬೆಳೆಯಿತು ನಮ್ಮಾಸೆ ಕಂಡು ಶುಭ ವೇಳೆ ಬಂದಾಯಿತು ಚಂದ್ರನಂತೆ ಚಲಿಸಿ ಬರುತ್ತಿರುವುದಾ ಆ ಒಂದು ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆಹಾ, ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಆಹಾ. ಜನಕನಿಗೆ ದಕ್ಷ ಬ್ರಹ್ಮನಿಗೆ ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಹೇಗೆ? ನಿಮ್ಮ ಮಗಳು ಒಂದು ಸ್ವಪ್ನವನ್ನು ಕಂಡಳಂತೆ ಮಾವ. ಹಳಲೇಖೆ ಅದಕ್ಕೆ ನೈಜ ಭಾವದ ಸುದ್ದಿ, ಸ್ವಪ್ನ ಗಂಧದ ಬೀಡು ಕಳೆಗೊಂದಿದ ನಿಂದು ಶೀತ ಕಿರಣಿಗಾಗಿತ್ತನ್ನಯ್ಯ ಶಾಪ. ಅಯ್ಯೋ, ಹಾಗಾದ್ರೆ ನನ್ನ ಸಹೋದರಿಯಾದ ರೋಹಿಣಿಯ ಗತಿ ಏನು? ರೋಹಿಣಿಯ ಮೋಹ, ಸಹೋದರಿಯರ ದ್ರೋಹ ಎರಡೂ ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು. ಪಕ್ಕದಲ್ಲಿಲ್ಲವೇ ತಂಗಿಯರು? ಇಲ್ಲ ವಸುಂಧರ, ಇಲ್ಲ. ಮೇರುಗಿರಿ ಪರ್ವತವೇ ಕೆಳಕ್ಕೆ ಹೊಡೆದರೂ ಸರಿಯೇ, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರೂ ಸರಿಯೇ, ಬ್ರಹ್ಮ ವಿಷ್ಣು ರುದ್ರಾದಿ ದೇವತೆಗಳು ಎದುರಿಗೆ ಬಂದು ನಿಂತರೂ ಸರಿಯೇ, ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು ವಸುಂಧರ, ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀನಿನ್ನು ಕ್ಷೇಮವಾಗಿರುವೆಯಾ? ನಾವಿನ್ನು ಕ್ಷೇಮ. ದಕ್ಷಪತಿಯ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು, ಸುಂದರ, ಆಶೀರ್ವಾದ ಮಸ್ತು. ಪದ್ಮ, ಪ್ರಾಣೇಶ್ವರ, ವರವಾದೆಯೇನೇ ಆಹಾ. ವಧುವಾದೆಯೇನೇ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ. ವರವಾದೆಯೇನೇ, ವಧುವಾದೆಯೇನೇ, ನನ್ನವಳೇ. ವರವಾದೆಯೇನೇ, ವಧುವಾದೆಯೇನೇ, ಜನ್ಮದಲ್ಲೂ ನನ್ನವಳೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ವರವಾದೆಯೇನೇ, ವಧುವಾದೆಯೇನೇ, ಜನ್ಮದಲ್ಲೂ ನನ್ನವಳೇನೇ.
ಕಾಮನ ಬಿಲ್ಲು ಈ ನಿನ್ನ ಒಡಲೆ ರಾಗದ ಕಡಲು ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು ದೈವ ತಂದ ಬರವು ಅದು ಪೂಜೆಯ ಬಲವೋ ದೈವ ತಂದ ಬರವು ಅದು ಪೂಜೆಯ ಬಲವೋ ನನ್ನವಳಾದೆ ನನ್ನಲ್ಲಿ ನೂರಾರು ಆಸೆ ತಂದೆ